Welcome to AKKA-IAS Academy, Canada Current Affairs session. Myself, Shridhar. ನೋಡಿ ಇವತ್ತು ನಾವು ಡಿಸ್ಕಸ್ ಮಾಡ್ತಿರುವಂತ ಟಾಪಿಕ್ ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಡುವಂತದ್ದು. ಇದು GS3 ಪೇಪರ್ ಅಲ್ಲಿ ಬರುವಂತ ಮುಖ್ಯವಾದಂತಹ ಟಾಪಿಕ್. ಹಿಂದೂ ನ್ಯೂಸ್ ಪೇಪರ್ ಅಲ್ಲಿ ಇವತ್ತು ಬಂದಿರೋ ಆರ್ಟಿಕಲ್ ಇದು ಲೆಟ್ಸ್ ಮೇಕ್ ರೂಮ್ ಫಾರ್ ದ ರಿವರ್ ಅಂತಂದ್ರೆ ಇಲ್ಲಿ ನದಿಗೆ ನೀವು ಅವಕಾಶ ಕೊಡಿ, ನದಿಗೆ ನೀವು ಹೆಚ್ಚಿನ ಹರಿಯೋದಕ್ಕೆ ಅದರ ಸ್ವತಂತ್ರವಾಗಿ ಅದು ಹೋಗೋದಕ್ಕೆ ಇದು ನೀವು ದಾರಿ ಮಾಡ್ಕೊಡ್ಬೇಕು ಅಂತ ಹೇಳಿ ಕೊಟ್ಟಿರುವಂತ ಟೈಟಲ್ ಅಲ್ಲಿ ಇದೆ ಆರ್ಟಿಕಲ್ ಇದು. ಇದ್ರಲ್ಲಿ ನಾವು ಮುಖ್ಯವಾಗಿ ಯುರೋಪ್ ಫ್ಲಡ್ಸ್ ಏನಾಗ್ತಾ ಇದೆ ಇವಾಗ, ಅಲ್ಲಿ ಪ್ರವಾಹ ಬಂದಿರೋದನ್ನು ಮತ್ತೆ ಅದಕ್ಕೆ ಕಾರಣಗಳು, ಮತ್ತೆ ಇದರಿಂದ ಭಾರತ ಯಾವ ರೀತಿ ಏನನ್ನ ಕಲಿಬಹುದು, ವಾಟ್ ಇಂಡಿಯಾ ಕ್ಯಾನ್ ಲರ್ನ್ ಫ್ರಮ್ ಇಂಟರ್ನ್ಯಾಷನಲ್ ಎಕ್ಸ್ಪೀರಿಯನ್ಸ್ ಆನ್ ಫ್ಲಡ್ಸ್ ಮ್ಯಾನೇಜ್ಮೆಂಟ್. ನಾವು ಪ್ರವಾಹ ಬಂದಾಗ ನಮ್ಮ ದೇಶದಲ್ಲಿ ಯಾವ ರೀತಿ ಈಗ ಪ್ರಸ್ತುತ ಈಗ ಏನು ಕಾರ್ಯಕ್ರಮಗಳನ್ನ ಕೈಗೊಳ್ತಾ ಇದೀವಿ, ಅದಕ್ಕೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುವಂತದ್ದನ್ನ ಯಾವ ರೀತಿ ಅಳವಡಿಸ್ಕೋಬಹುದು ಅನ್ನೋದನ್ನು ನಾವು ಈ ಆರ್ಟಿಕಲ್ ನಿಂದ ತಿಳ್ಕೋಬಹುದು. ನೋಡಿ, ಯುರೋಪ್ ಅಲ್ಲಿ ಇವಾಗ ಪ್ರಸ್ತುತ ಏನು ಪ್ರವಾಹಗಳು ತುಂಬಿ ಹರಿತಾ ಇರೋ ನದಿಗಳು ಏನಿದೆ ಅದು ನೆದರ್ಲ್ಯಾಂಡ್ಸ್ ಆಗಿದೆ, ಬೆಲ್ಜಿಯಂ ಅಲ್ಲೂ ಕೂಡ ಆಗಿದೆ, ಮತ್ತೆ ಜರ್ಮನಿ ನೀವು ನೋಡ್ಬೋದು ಈ ಭಾಗಗಳಲ್ಲಿ, ಈ ಭಾಗಗಳು ಈ ತರ. ಮುಖ್ಯವಾಗಿ ಇದು ಜರ್ಮನಿ ಮತ್ತೆ ಬೆಲ್ಜಿಯಂ ಮತ್ತೆ ನೆದರ್ಲ್ಯಾಂಡ್ಗೆ ಹೆಚ್ಚಾಗಿ ಈ ಪ್ರವಾಹ ತುಂಬಾ ನಷ್ಟವನ್ನು ಉಂಟು ಮಾಡಿದೆ. ಏನಿದು ಯಾಕೆ ಪ್ರವಾಹ ಉಂಟಾಗುತ್ತೆ ಅನ್ನೋ ಕಾರಣ ನೋಡೋದಾದ್ರೆ, ಹೈ ವಾಟರ್ ಲೆವೆಲ್ ದಟ್ ಓವರ್ಫ್ಲೋಸ್. ನಾರ್ಮಲ್ ಆಗಿ ಹರಿಯುವಂತ ನದಿಯ ಮಟ್ಟ ಸಡನ್ ಆಗಿ ಮೇಲಕ್ಕೆ ಇರುತ್ತೆ, ಅದರಿಂದ ಅದು ನದಿ ಅಂಚಿನ ತುಂಬಿ ಹೊರಗೆ ಚೆಲ್ಲುವಂತ ಪ್ರಕ್ರಿಯೆ ಇದು. ಹಾಗಾಗಿ ನ್ಯಾಚುರಲ್ ಬ್ಯಾಂಕ್ಸ್ ನ ಬಿಟ್ಟು ಅದು ಅದ್ರ ಜೊತೆಗೆ ಇರುವಂತಹ ಸ್ಟ್ರೀಮ್ಸ್ ಏನು ತೊರೆಗಳು ಅದನ್ನ ಸೇರ್ತಾವಲ್ಲ, ಆ ನದಿಗಳ ಜೊತೆಗೆ ಈ ತೊರೆಗಳು ಸಹ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ತಂದು ಸುರಿಯೋದ್ರಿಂದ ಏಕಾಏಕಿ ಒಮ್ಮೆಲೆಗೆ ನದಿಯ ಮಟ್ಟ ಏರಿ ಅಲ್ಲಿರೋ ಜನಜೀವನನ ಅಸ್ತವ್ಯಸ್ತ ಮಾಡುತ್ತೆ. ಹಾಗಾಗಿ ಈ ಫ್ಲಡ್ಸ್ ಅನ್ನೋದು ಯಾವಾಗ್ಲೂ ಕಾಮನ್ಲಿ ಅಸೋಸಿಯೇಟೆಡ್ ವಿತ್ ದ ಸ್ಟ್ರೀಮ್ಸ್ ಆರ್ ರಿವರ್. ಹಾಗೆ ಈ ನಮಗೆ ಏನೊಂದು ಈ ಉಪಗ್ರಹ ಆಧಾರಿತ ಚಿತ್ರ ಇದೆಯಲ್ಲ, ಇದನ್ನ ನಮಗೆ ಯುರೋಪಿಯನ್ ಎನ್ವಿರಾನ್ಮೆಂಟ್ ಏಜೆನ್ಸಿ ಅವರು ಕೋಪರ್ನಿಕಸ್ ಅನ್ನೋ ಒಂದು ಸ್ಯಾಟಲೈಟ್ ನಮಗೆ ಒದಗಿಸ್ಕೊಟ್ಟಿದೆ. ಈ ಕೋಪರ್ನಿಕಸ್ ಅನ್ನೋದು ಯುರೋಪಿಯನ್ ಸ್ಪೇಸ್ ಏಜೆನ್ಸಿಯಿಂದ ಉಡಾವಣೆ ಆಗಿರುವಂತಹ ಒಂದು ಸ್ಯಾಟಲೈಟ್ ಇದೆ. ಇದು ಯುರೋಪಿಯನ್ ಆರ್ಕಟಿಕ್ ಭಾಗದಲ್ಲಿ ಏನು ಹವಾಮಾನ ವೈಪರೀತ್ಯ ಆಗುತ್ತಲ್ಲ ಅದರ ಬಗ್ಗೆ ನಮಗೆ ಮುನ್ಸೂಚನೆ ನೀಡುತ್ತೆ. ಮತ್ತೆ ತಾಪಮಾನದಲ್ಲಿ ಹೆಚ್ಚು ಕಡಿಮೆ ಆದ್ರೆ ಅದರ ಬಗ್ಗೆ ಸ್ಟಡೀಸ್ಗೆ ಅನುಕೂಲ ಆಗಲಿ ಅಂತ ಹೇಳಿ ಯುರೋಪಿಯನ್ ಏಜೆನ್ಸಿ ಮತ್ತೆ ನಾಸಾ ಏಜೆನ್ಸಿ ಅವರ ಸಹಕಾರದೊಂದಿಗೆ ಈ ಕೋಪರ್ನಿಕಸ್ ಸ್ಯಾಟಲೈಟ್ ಅನ್ನ ಹಾರಿಸಿದ್ದಾರೆ. ಮುಖ್ಯವಾಗಿ ಯುರೋಪ್ನಲ್ಲಿ ಈ ಏನೋ ಒಂದು ಪ್ರವಾಹಕ್ಕೆ ಕಾರಣಗಳನ್ನ ಯುರೋಪ್ ದೇಶಗಳು ಯಾವ್ದ್ರ ಕಡೆ ತೋರಿಸ್ತಾ ಇದಾವೆ ಅಂತಂದ್ರೆ ಅವು ಕ್ಲೈಮೇಟ್ ಚೇಂಜ್. ಮುಖ್ಯವಾಗಿ ಅವರು ಕ್ಲೈಮೇಟ್ ಚೇಂಜ್ ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಪ್ರಕೃತಿಯಲ್ಲಿ ಆಗ್ತಾ ಇರತಕ್ಕಂತ ಒಂದು ಏನು ಹವಾಮಾನದ ವೈಪರೀತ್ಯ ಇದೆ ಅದನ್ನ ಅವರು ಮುಖ್ಯವಾಗಿ ದೂಷಣೆ ಮಾಡ್ತಾ ಇದ್ದಾರೆ. ಮತ್ತೆ ಇಮಿಡಿಯೇಟ್ ಆಕ್ಷನ್, ಅರ್ಜೆಂಟ್ ಆಕ್ಷನ್ ನೀವು ತಗೋಬೇಕು. ಯಾವ್ದಕ್ಕೆ? ಟು ಅರೆಸ್ಟ್ ದ ಗ್ಲೋಬಲ್ ವಾರ್ಮಿಂಗ್. ಏನು ಜಾಗತಿಕವಾಗಿ ತಾಪಮಾನ ಏರ್ತಾ ಇದೆ, ಇದಕ್ಕೆ ಎಲ್ಲಾ ದೇಶಗಳು ಬಾಧ್ಯತೆಯನ್ನು ಹೊಂದಿದ್ದಾವೆ. ಜಾಗತಿಕವಾಗಿ ಎಲ್ಲಾ ದೇಶಗಳ ಮೇಲೆ ಈ ಹವಾಮಾನ ವೈಪರೀತ್ಯ ಪರಿಣಾಮ ಬೀರೋದ್ರಿಂದ ಇಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಒಳಗೊಳ್ಳುವಿಕೆಯಿಂದ ಏನು ತಾಪಮಾನನ ನಿಯಂತ್ರಣಕ್ಕೆ ತರಬೇಕು ಅಂತ ಯುರೋಪ್ ಎಲ್ಲ ದೇಶಗಳಿಗೆ ಆಗ್ರಹಿಸ್ತಾ ಇದೆ. ಹಾಗೆ ಮುಖ್ಯವಾಗಿ ಅದು ಕಾರ್ಬನ್ ಡೈಆಕ್ಸೈಡ್ GHG ಅಂತ ಹೇಳ್ತೀವಲ್ಲ, ಗ್ರೀನ್ ಹೌಸ್ ಗ್ಯಾಸಸ್, ಹಸಿರುಮನೆಯ ಪರಿಣಾಮದಿಂದ ಈ ಭೂಮಿ ಅತಿ ಹೆಚ್ಚಾಗಿ ತಾಪಮಾನ ಏರಿಕೆ ಆಗ್ತಾ ಇದೆ. ಅದರಿಂದ ವಾತಾವರಣ ಬಿಸಿ ಆಗ್ತಾ ಇದೆ. ಮತ್ತೆ ಅದರಿಂದ ಮತ್ತೆ ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವ ಅಂಟಾರ್ಟಿಕ್ ಅಲ್ಲಿರುವಂತಹ ಹಿಮಗಡ್ಡೆಗಳು ಕರಗಿ ನೀರಿನ ಮಟ್ಟವನ್ನು ಕೂಡ ಹೆಚ್ಚು ಮಾಡ್ತಾ ಇದ್ದಾವೆ. ಹಾಗಾಗಿ ಯುರೋಪ್ ಇದಕ್ಕೆ ಮುಖ್ಯವಾಗಿ ಕಾರಣ ಕೊಡ್ತಾ ಇರೋದು ಕ್ಲೈಮೇಟ್ ಚೇಂಜ್ ಇಂದನೇ ಇಷ್ಟೆಲ್ಲ ಆಗೋಕ್ಕೆ ಕಾರಣ ಅಂತ ಹೇಳ್ತಾ ಇದೆ. ಯಾವ ರೀತಿ ಇದು ಕ್ಲೈಮೇಟ್ ಚೇಂಜ್ಗೆ ಕಾರಣ ಆಗುತ್ತೆ ಅಂತ ಹೇಳ್ತಿದೆ ಅಂತಂದ್ರೆ, ಧ್ರುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಈಗ ಬಿಸಿ ತಾಪಮಾನ ಏರ್ತಾ ಇದೆ. ಅದರಿಂದ ನಾರ್ಮಲ್ ಆಗಿ ಬೀಸುವಂತ ಸ್ಟಾರ್ಮ್ಸ್ ಏನಿರುತ್ತೆ ಅದರ ವೇಗ ಕಡಿಮೆ ಆಗ್ತಾ ಇದೆ. ಅಲ್ಲಿನ ವೇಗ ಕಡಿಮೆ ಆಗ್ತಿರೋದ್ರಿಂದ ಮತ್ತೆ ಒಳನಾಡಿನಲ್ಲಿ ಬಿಸಿ ಜಾಸ್ತಿಯಾಗಿ ಇಲ್ಲಿ ಏನು ನಾವು ಡ್ರೈ ಏರ್ ಕ್ರಿಯೇಟ್ ಆಗ್ತಾ ಇದೆ. ಈ ಡ್ರೈ ಏರ್ಗೆ ಕೆಪಾಸಿಟಿ, ವಾಟರ್ನ ಹಿಡಿದಿಡುವಂತ ಕೆಪಾಸಿಟಿ ಹೆಚ್ಚಾಗಿರುತ್ತೆ. ಸೊ ಇಲ್ಲಿರೋ ಹ್ಯಾಂಡಲ್ ಆಗ್ತಿರುವಂತ ಬದಲಾವಣೆ ಮತ್ತೆ ಧ್ರುವೀಯ ಪ್ರದೇಶಗಳಲ್ಲಿ ನಿಧಾನ ಆಗ್ತಿರುವಂತಹ ಸ್ಟೋರ್ ಮೂವ್ಮೆಂಟ್, ಈ ಎರಡೂ ಕಾರಣಗಳು ಸೇರಿ ಈ ವಾತಾವರಣದಲ್ಲಿ ಅತಿ ಹೆಚ್ಚಾಗಿ ಮಳೆಯನ್ನು ಸುರಿಸುವಂತದ್ದು, ಸಡನ್ ಫ್ಲಾಶ್ ಫ್ಲಡ್ ಆಗುವಂತ ಪ್ರಕರಣಗಳಿಗೆ ಇವು ದಾರಿ ಮಾಡಿಕೊಡ್ತಾ ಇದೆ ಅಂತ ಹೇಳಿ ಯುರೋಪಿಯನ್ ಏಜೆನ್ಸೀಸ್ ಇದನ್ನ ಕಾರಣವನ್ನು ತಿಳಿಸಿದ್ದಾರೆ. ಹಾಗೆ ಯುರೋಪ್ ಅಲ್ಲಿ ನಾವು ನೋಡೋದಾದ್ರೆ ಸುಪೀರಿಯರ್ ಆರ್ಗನೈಸೇಷನ್ ಇದೆ, ಅವ್ರದ್ದು ಬೆಟರ್ ಪ್ರಿಪೇರ್ಡ್ನೆಸ್ ಆಗ್ತಾರೆ. ಮತ್ತೆ ಅಡ್ವಾನ್ಸ್ಡ್ ಫ್ಲಡ್ ಮ್ಯಾನೇಜ್ಮೆಂಟ್ ಬಗ್ಗೆ
ಎಲ್ಲ ನಮ್ಮ ಭಾರತ ಸರ್ಕಾರ ಅಥವಾ ಬೇರೆ ಯಾವುದೇ ಮುಂದುವರಿತಾ ಇರೋ ದೇಶಗಳು ಯುರೋಪ್ ಜೊತೆಗೆ ಯಾವುದೇ ರೀತಿಯ ಸಹಕಾರ ಒಪ್ಪಂದ ಮಾಡ್ಕೊಳ್ತವೆ ಅಂತಂದ್ರೆ ಅದು ವೈಜ್ಞಾನಿಕವಾಗಿ, ಮತ್ತೆ ಇನ್ನೊಂದು ಎನ್ವಿರಾನ್ಮೆಂಟಲ್ ಆಗ್ತಾ ಇರುವಂತಹ ಬದಲಾವಣೆಗಳನ್ನ ತಡೆಯೋ ನಿಟ್ಟಿನಲ್ಲಿ ಹೆಚ್ಚಾಗಿ ಅವರ ಯುರೋಪ್ ದೇಶಗಳ ಜೊತೆ ಇತರ ದೇಶಗಳು ಸಂಬಂಧವನ್ನು ಹೊಂದಿದವೆ. ಅಂತಂದ್ರೆ ಇದು ಏನ್ ತೋರಿಸುತ್ತೆ, ಯುರೋಪ್ ದೇಶಗಳು ನಮಗಿಂತ ಉಳಿದ ದೇಶಗಳಿಗಿಂತ ಹೆಚ್ಚಾಗಿ ಈ ಪ್ರಕೃತಿ ವೈಪರೀತ್ಯವನ್ನ ತಡೆ ಹಿಡಿಯೋದ್ರಲ್ಲಿ ಅವು ಟೆಕ್ನಾಲಜಿಗಳನ್ನ ಹೊಂದಿದಾವೆ ಮತ್ತೆ ಸುಪೀರಿಯರ್ ಆಗಿದಾವೆ ಅನ್ನೋದನ್ನ ಇದು ತೋರಿಸುತ್ತೆ. ಆದ್ರೂ ಕೂಡ ಅಲ್ಲಿ ಫ್ಲಾಶ್ ಫ್ಲಡ್ ಕ್ರಿಯೇಟ್ ಆಗ್ತಾ ಇದೆ ಅಂತಂದ್ರೆ ಅವ್ರಿಗೀಗ ಸುಪೀರಿಯರ್ ಆರ್ಗನೈಸೇಷನ್ ಅಥವಾ ಏನು ವೆಲ್ ಪ್ರಿಪೇರ್ಡ್ನೆಸ್, ಫ್ಲಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಲ್ಲಿ ಅವರು ಬಳಸುವಂತ ಸೆನ್ಸಾರ್ ನೆಟ್ವರ್ಕ್ ಸಿಸ್ಟಮ್ ಇದೆಲ್ಲವೂ ಕೂಡ ಅವರಿಗೆ ಸಹಾಯ ಮಾಡಿದೆ. ಆದ್ರೆ ಈಗ ಪ್ರಸ್ತುತವಾಗಿ ಅಲ್ಲಿರೋ ಹಲವಾರು ನಗರಗಳು ಸಬ್ಮರ್ಜ್ ಆಗಿದ್ದಾವೆ, ಮತ್ತೆ ಹಲವಾರು ಜನಸಮೂಹನ ಎವ್ಯಾಕ್ಯುಯೇಟೆಡ್ ಮಾಡಿದ್ದಾರೆ. ಮತ್ತೆ ಎಂಬ್ಯಾಕ್ಮೆಂಟ್ ಬ್ರಿಡ್ಜ್ ಅಂತಂದ್ರೆ ನದಿಯ ದಿಣ್ಣೆಗಳು ಏನು ಕಟ್ಟಿರ್ತಾರಲ್ಲ ಆ ಕಡೆ ಈ ಕಡೆ ನದಿಯ ಎರಡು ಅಕ್ಕಪಕ್ಕದಲ್ಲಿ ಅವೆಲ್ಲವೂ ಒಡೆದೋಗಿ ನೀರು ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಹಾಗಾಗಿ ಇದನ್ನ ಯಾವುದೇ ನ್ಯಾಚುರಲ್ ಇನ್ಸಿಡೆಂಟ್ಸ್ ಅಥವಾ ಏನು ಪ್ರಕೃತಿಯಲ್ಲಿ ಆಗ್ತಕ್ಕಂತ ಒಂದು ವೈಪರೀತ್ಯವನ್ನ ಮನುಷ್ಯ ತಡೆ ಹಿಡಿಯಕ್ಕೆ ಸಾಧ್ಯ ಇಲ್ಲ, ಅದು ಯಾವುದೇ ಆಗಿರ್ಬೋದು. ಆದ್ರೆ ಅದನ್ನ ಕಡಿಮೆ ಮಾಡುವಂತದ್ದು ನಾವು ಆದಷ್ಟು ಆಗುವಂತ ಅದರಿಂದ ಜೀವಹಾನಿಗಳು ಅಥವಾ ಆರ್ಥಿಕ ನಷ್ಟವನ್ನ ನಾವು ಕಡಿಮೆ ಮಾಡೋಕ್ಕೆ ಖಂಡಿತ ಸಾಧ್ಯ ಇದೆ. ಹಾಗಾಗಿ ನಾವು ತಂತ್ರಜ್ಞಾನದ ಜೊತೆಗೆ ಜನರ ಸಹಕಾರ ಅಥವಾ ಸರ್ಕಾರದ ಸಹಕಾರ, ನಮ್ಮ ತಿಳುವಳಿಕೆ ಎಲ್ಲವೂ ಸೇರಿ ಇಲ್ಲಿ ಈ ರೀತಿಯ ಅವಘಡಗಳಿಂದ ಆಗುವಂತ ಅನಾಹುತವನ್ನು ಕಡಿಮೆ ಮಾಡಬಹುದು. ನೋಡೋಣ ನಾವೀಗ ಫ್ಲಡ್ಸ್ ಕ್ಯಾನ್ ಬಿ ಸೀಸನಲ್. ಈಗ ಆಗುವಂತಹ ಪ್ರವಾಹಗಳು ಅವು ಕಾಲಕ್ಕೆ ಯಾವುದೋ ಒಂದು ಮಳೆಗಾಲದಲ್ಲೇ ಆಗ್ಬೋದು, ಅಥವಾ ಸಮಟೈಮ್ಸ್ ಫ್ಲಾಶ್ ಫ್ಲಡ್ಸ್ ಅಕರ್ಸ್. ಏಕಾಏಕಿ ಈಗ ಹಿಮಾಚಲ ಪ್ರದೇಶದಲ್ಲಿ ನೋಡಿದೀವಿ ನಾವು, ಆಮೇಲೆ ಉತ್ತರಾಖಂಡಲ್ಲಿ ನೋಡ್ತಾ ಇದೀವಿ ಫ್ಲಾಶ್ ಫ್ಲಡ್ ಆಗುತ್ತೆ, ಮೇಘಸ್ಫೋಟ, ಈ ತರದ್ದೆಲ್ಲ ಯಾವುದೋ ಅಕಸ್ಮಾತ್ ಆಗುವಂತದ್ದು ಇರುತ್ತೆ. ಹಾಗೆ ಮಳೆಗಾಲದಲ್ಲೇ ಆಗುವಂತದ್ದು, ನದಿ ಪಾತ್ರಗಳಲ್ಲಿರುವಂತ ಜನರಿಗೆ ಮಳೆಗಾಲದಲ್ಲಿ ಅಥವಾ ಹಿಮ ತುಂಬಿ ಹರಿಯುವ ನದಿಗಳಲ್ಲಿ ಏಕಾಏಕಿ ಆಗುವಂತದ್ದು, ಈ ಎರಡೂ ಕಾರಣಗಳಿಂದನೂ ಕೂಡ ನಾವು ಪ್ರವಾಹಗಳನ್ನು ನೋಡ್ತೀವಿ ಸಾಮಾನ್ಯವಾಗಿ. ಈ ಚಿತ್ರದಲ್ಲಿ ನೀವು ಗಮನಿಸಬಹುದು, ನಾರ್ಮಲ್ ಕಂಡೀಷನ್ ಅಲ್ಲಿ ನದಿ ತಾನಾಗಿ ತನ್ನ ಪಾಡಿಗೆ ಇದು ಸುಮಾರಾಗಿ ಹರಿಯುತ್ತಾ ಇರುತ್ತೆ. ಓಲ್ಡರ್ ರಿವರ್ ಚಾನಲ್ ಅಂಡ್ ಫ್ಲಡ್ ಪ್ಲೇನ್ಸ್ ಸೆಡಿಮೆಂಟ್ಸ್, ಇದು ನದಿ ಪಾತ್ರ ಅಂತ ಕರಿತೀವಿ ಇದನ್ನ. ಫ್ಲಡ್ ಪ್ಲೇನ್ಸ್ ಇದು ಮತ್ತೆ ಪ್ರವಾಹ ಬಂದ್ರೆ ಇದು ತನ್ನ ವ್ಯಾಪ್ತಿಯನ್ನು ಇಲ್ಲಿವರೆಗೂ ಇಕ್ಸುವಂತ ಸಾಮರ್ಥ್ಯ ಈ ನದಿಗಿದೆ. ಇದನ್ನ ಫ್ಲಡ್ ಪ್ಲೇನ್ಸ್ ಅಂತ ಕರೀತಾರೆ. ಅದಾದ ನಂತರ ಫ್ಲಡ್ ಕಂಡೀಷನ್, ಯಾವಾಗ ಪ್ರವಾಹ ಶುರುವಾಗುತ್ತೆ ಆವಾಗ ತನ್ನ ಎಲ್ಲೆಯನ್ನು ಮೀರಿ ಇದು ಹೊರಗೆ ಬರುತ್ತೆ, ಆವಾಗ ಇದು ಫ್ಲಡ್ ಪ್ಲೇನ್ಸ್ ಆಗಿ ಪೂರ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಓಲ್ಡ್ ರಿವರ್ ಚಾನಲ್ ಅಂಡ್ ಫ್ಲಡ್ ಪ್ಲೇನ್ಸ್ ಸೆಡಿಮೆಂಟ್ಸ್ ಹಾಗೆ ಇರುತ್ತೆ. ಇದ್ರ ಜೊತೆಗೆ ಮತ್ತೆ ಪ್ರವಾಹ ಬಂದಾಗ ಇದು ಸೆಡಿಮೆಂಟ್ಸ್ ಗಳನ್ನ ಇನ್ನೂ ಒತ್ತು ತಂದು ಇಲ್ಲಿ ಎರಡೂ ಕಡೆನೂ ಬ್ಯಾಂಕ್ ಮೇಲೆ ಆಗ್ತಾ ಇರುತ್ತೆ. ಆಗ ಈ ಪಾತ್ರದಲ್ಲಿ ಯಾರೋ ಕೃಷಿ ಕೆಲಸ ಮಾಡ್ತಿದ್ದಂತವ್ರು ಅಥವಾ ಎನ್ಕ್ರೋಚ್ ಅತಿಕ್ರಮಣ ಮಾಡಿ ಮನೆಗಳನ್ನ ಅಥವಾ ಇನ್ನೇನೋ ಚಟುವಟಿಕೆಗಳನ್ನ ಮಾಡ್ತಾ ಇರೋರಿಗೂ ಜೀವ ಹಾನಿ ಮತ್ತೆ ಆರ್ಥಿಕ ನಷ್ಟ ಖಂಡಿತ ಆಗೇ ಆಗುತ್ತೆ ಇಲ್ಲಿ. ಹಾಗೆ ಈ ಕಾಸಸ್ ಆಫ್ ದ ಫ್ಲಡ್ಸ್, ಏನು ಕಾರಣಗಳು ಈ ಪ್ರವಾಹಗಳಿಗೆ ಅಂತ ನೋಡೋದಾದ್ರೆ ನಾವು ಎರಡು ರೀತಿಯಲ್ಲಿ ನಾವು ನೋಡ್ಬೋದು. ಒಂದು ನ್ಯಾಚುರಲ್ ಕಾಸಸ್ ಮತ್ತೆ ಇನ್ನೊಂದು ಮ್ಯಾನ್ ಮೇಡ್ ಕಾಸಸ್. ನ್ಯಾಚುರಲ್ ಕಾಸಸ್ ಅಂತಂದ್ರೆ ಪ್ರಕೃತಿಯಲ್ಲಿ ಇದು ನಿರಂತರವಾಗಿ ಆಗ್ತಿರುವ ಬದಲಾವಣೆಗಳು, ಹಲವಾರು ಸಾವಿರಾರು ವರ್ಷಗಳಿಂದನೂ ಕೂಡ ಪ್ರಕೃತಿಯಲ್ಲಿ ತನ್ನಿಂತಾನೇ ನಡೆಯುವಂತ ಒಂದು ವಿದ್ಯಮಾನ. ಇದರಲ್ಲಿ ನಾವು ಮುಖ್ಯವಾಗಿ ಗುರುತಿಸೋದಾದ್ರೆ ಒಂದು ಕ್ಲೈಮೇಟ್ ಚೇಂಜ್ ಇರ್ಬೋದು. ಕ್ಲೈಮೇಟ್ ಚೇಂಜ್ ಅಲ್ಲಿ ನಾವು ಮಾತಾಡೋದಾದ್ರೆ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿಗೆ ಆಗ್ತಾ ಇರೋಂಥದ್ದು, ಅಥವಾ ಏನು ಗ್ರೀನ್ ಹೌಸ್ ಗ್ಯಾಸಸ್ ಅಂತ ಕರಿತೀವಿ, ಇದ್ರ ಪ್ರದೂಷಣೆ ಆಗಿರ್ಬೋದು. ಮತ್ತೆ ಕ್ಲೌಡ್ ಬರ್ಸ್ಟ್, ಮೇಘಸ್ಫೋಟ ಆಗುವಂಥದ್ದು, ಮತ್ತೆ ಫ್ಲಾಶ್ ಫ್ಲಡ್, ಮತ್ತೆ ಟೆಂಪರೇಚರ್ ಇನ್ಕ್ರೀಸ್ ಆಗೋದ್ರಿಂದ ಹೆಚ್ಚಾಗೋದ್ರಿಂದ ಆ ಕಡೆ ಧ್ರುವೀಯ ಪ್ರದೇಶಗಳಲ್ಲಿ ಹವಾಮಾನ ವೈಪರೀತ್ಯ ಆಗಿ ಹಿಮ ಕರಗಿ ಅದರಿಂದ ನೀರಿನ ಮಟ್ಟ ಹೆಚ್ಚಾಗಿ ನದಿಗಳು, ಅದಕ್ಕೆ ಸಂಬಂಧಪಟ್ಟಿರುವಂತಹ ನದಿಗಳು ಕೂಡ ಅದರ ಮಟ್ಟವನ್ನು ಏರಿಸ್ಕೊಂಡು ನ್ಯಾಚುರಲ್ ಈ ಫ್ಲಾಶ್ ಫ್ಲಡ್ ಆಗೋ ಸಂಭವ ಇದೆ. ಮತ್ತೆ ಸ್ಕೀವ್ಡ್ ರೈನ್ಫಾಲ್ ಪ್ಯಾಟರ್ನ್ಸ್ ಅಂತಂದ್ರೆ ಈಗ ಮಾನ್ಸೂನ್ ನಮಗೆ ಪ್ರತಿ ವರ್ಷನೂ ಒಂದೇ ರೀತಿಯಾಗಿ ಮಳೆ ಬರುವಂತದ್ದು ಇಲ್ಲ, ಇದು ಪ್ರತಿ ವರ್ಷನೂ ಚೇಂಜ್ ಆಗ್ತಾ ಇರುತ್ತೆ. 80% ನಮಗೆ ಮಾನ್ಸೂನ್ ಕಾಲದಲ್ಲೇ ಬರುವಂತ ಮಳೆಗಳಿಂದ ನದಿಗಳೆಲ್ಲ ತುಂಬಿ ಹರಿಯುವಂತದ್ದು. ಹಾಗೆ ಏನು IMD ನಮ್ಮ ಇಂಡಿಯನ್ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ ಹೇಳಿರೋ ಪ್ರಕಾರ ಈ ವರ್ಷ ಪ್ರತಿ ವರ್ಷಕ್ಕೂ 10% ವೇರಿಯೇಷನ್ ಆಗೋ ಮಟ್ಟಕ್ಕೆ ಇದ್ದೇ ಇರುತ್ತೆ. ಅದು ಏನ್ ಪ್ರಿಡಿಕ್ಟ್ ಮಾಡುತ್ತಲ್ಲ ಅದಕ್ಕಿಂತ 10% ವೇರಿಯೇಷನ್ ಇದ್ದೇ ಇರುತ್ತೆ, ಹೆಚ್ಚಿಗೆ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಅಂದ್ರೆ ಇದರಲ್ಲಿ ಈ ಮಾನ್ಸೂನ್ ಮಳೆಯಲ್ಲಿ ಅಸ್ಥಿರತೆ ಇದೆ, ನಮಗೆ ಇದನ್ನ ನಾವು ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ಹಾಗಾಗಿ ಇದು ಜಾಸ್ತಿ ಬಂದಾಗ ಫ್ಲಡ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಟ್ರಾನ್ಸ್ನ್ಯಾಷನಲ್ ರಿವರ್ ಇಶ್ಯೂಸ್ ಅಂತಂದ್ರೆ ಇವಾಗ ರಾಷ್ಟ್ರೀಯ ಮಟ್ಟದಲ್ಲಿ ಅಂತ
ಇತರ ದೇಶಗಳೊಂದಿಗೆ ಗಡಿ ಹಂಚಿಕೆಯಲ್ಲಿ ಹೊಂದಿರುವಂತಹ ನದಿಗಳು ಏನ್ ಹರಿತವೆ, ಉದಾಹರಣೆ ಈಗ ಬ್ರಹ್ಮಪುತ್ರ ಆಗಿರ್ಬೋದು. ಈ ನದಿ ಚೈನಾಕ್ಕೂ ಮತ್ತೆ ಭಾರತಕ್ಕೂ ನಡುವೆ ಅಂತ ಹರಿಯುವಂತ ನದಿಯಾಗಿದೆ. ಅಲ್ಲಿ ಚೈನಾ ಇತ್ತೀಚೆಗೆ ಡ್ಯಾಮ್ ನ ಕಟ್ಟಿ ವಾಟರ್ ಡಿಪ್ಲೊಮೆಸಿ ಅನ್ನೋದ್ರ ಮೇಲೆ ಈಗ ರಾಜತಾಂತ್ರಿಕತೆಯನ್ನು ಮೂವ್ ಮಾಡ್ತಾ ಇದೆ. ಆ ತರದ ಸಂದರ್ಭದಲ್ಲಿ ನದಿಗಳಲ್ಲಿ ನೀರು ಹೆಚ್ಚಾದಾಗ ಸಡನ್ ಆಗಿ ಇದು ಗೇಟ್ ಓಪನ್ ಮಾಡಿದ್ರೆ ಇಲ್ಲಿ ಅಸ್ಸಾಮಲ್ಲಿ ಅಥವಾ ಬ್ರಹ್ಮಪುತ್ರ ನದಿಯ ಜಲಾನಯನ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಪ್ರವಾಹ ಉಂಟಾಗೇ ಆಗುತ್ತೆ. ಅಂತ ಸಮಯದಲ್ಲಿ ಈ ಅಸ್ಸಾಂನಲ್ಲಿ ಇರುವಂತಹ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಇರ್ಬೋದು ಅಥವಾ ಈ ಮಜೂಲಿ ವರ್ಲ್ಡ್ ಲಾರ್ಜೆಸ್ಟ್ ಐಲ್ಯಾಂಡ್ ಏನಿದೆ, ಈ ತರದ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವಂತಹ ಜನಸಮೂಹಕ್ಕೆ ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಎಲ್ಲದಕ್ಕೂ ಈ ರೀತಿಯ ಪ್ರವಾಹದಿಂದಾಗಿ ನಷ್ಟ ಆಗುತ್ತೆ. ನಾವು ಪ್ರತಿ ವರ್ಷ ಅಸ್ಸಾಂನಲ್ಲಿ ಫ್ಲಡ್ ಶುರುವಾದಾಗ ಕಾಜಿರಂಗಲ್ಲಿ ಆನೆಗಳನ್ನ ಈ ಕಡೆ ಹೋಗ್ತಾ ಇದ್ದಾವೆ, ಈ ಗೆಂಡಾಮೃಗಗಳನ್ನ ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ, ಇಷ್ಟು ವನ್ಯ ಪ್ರಾಣಿಗಳು ಸತ್ತೋಗಿದಾವೆ ಅನ್ನೋದನ್ನ ನಾವು ನ್ಯೂಸ್ ನಲ್ಲಿ ನೋಡ್ತಾ ಇರ್ತೀವಿ. ಹಾಗಾಗಿ ನ್ಯಾಚುರಲ್ ಆಗಾದ್ರೂ ನಾವು ಮುಂಜಾಗ್ರತೆ ತಗೊಂಡ್ಲಿಲ್ಲ ಅಂತಂದ್ರೆ ಇದು ನಮಗೆ ಯಾವತ್ತಿದ್ರೂ ಅಪಾಯ ಆಗುತ್ತೆ. ಮತ್ತೆ ಅರ್ಥಕ್ವೇಕ್ಸ್, ಇದು ನ್ಯಾಚುರಲ್ ಆಗಿ ನಡೆಯುವಂತದ್ದು ಪ್ರಕ್ರಿಯೆ. ಮತ್ತೆ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರು ಹೇಳಿರೋ ತರ ಅರ್ಥಕ್ವೇಕ್ ಡಿಸಾಸ್ಟರ್ ರಿಸ್ಕ್ ಇಂಡೆಕ್ಸ್ ನ ಇವರು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಭಾರತದ 50% ಏನು ಭೂಮಿ ಇದೆ ಇದು ಪ್ರೌನ್ ಟು ಮಾಡರೇಟ್ ಟು ದಿ ಮೇಜರ್ ಅರ್ಥಕ್ವೇಕ್ಗೆ ಒಳಪಡುವಂತಹ ಭೂಮಿಯಾಗಿದೆ. ಹಾಗಾಗಿ ಭಾರತದ ನಾವು ಎಲ್ಲೇ ಮೆಗಾ ಸ್ಟ್ರಕ್ಚರ್ ಗಳನ್ನ ಕನ್ಸ್ಟ್ರಕ್ಷನ್ ಮಾಡೋಕ್ ಮುಂಚೆ ಏನು ಡ್ಯಾಮ್ ಈ ತರದ್ದು ಇದೆಯಲ್ಲ, ಅದರಿಂದ ಪ್ರೆಷರ್ ಬಿಲ್ಡ್ ಆಗೋದು ಏನೇನು ಇದೆಯಲ್ಲ, ಆ ತರದ ಪ್ರಾಜೆಕ್ಟ್ ಗಳನ್ನ ನಾವು ಎಲ್ಲಿ ಮಾಡ್ಬೇಕು ಅನ್ನೋದನ್ನ ಸೈಂಟಿಫಿಕ್ ಆಗಿ ಸ್ಟಡಿ ಮಾಡಿ ನಾವು ಅಲ್ಲಿ ಈ ಪ್ರಾಜೆಕ್ಟ್ ನ ಅನುಷ್ಠಾನ ಮಾಡ್ಬೇಕಾಗುತ್ತೆ. ಅದರಿಂದ ನಾವು ಆಗುವಂತ ಈ ಫ್ಲಡ್ ನ ರಿಸ್ಕ್ ನ ನಾವು ಕಡಿಮೆ ಮಾಡ್ಬೋದು. ಹಾಗೆ ನಾವು ಮಾನವ ಜನ್ಯದಿಂದ ಆಗುವಂತದ್ದು ಆಂಥ್ರೋಪೋಜೆನಿಕ್ ಏನು ಕಾಸಸ್ ಅದನ್ನ ನಾವು ನೋಡೋದಾದ್ರೆ ಅನ್ಪ್ಲಾನೆಡ್ ಡೆವಲಪ್ಮೆಂಟ್ ಅಂತಂದ್ರೆ ಏನು, ಎನ್ಕ್ರೋಚ್ಮೆಂಟ್ ಇನ್ ರಿಪೇರಿಯನ್ ಝೋನ್ಸ್, ಮತ್ತೆ ಫೇಲ್ಯೂರ್ಸ್ ಆಫ್ ಫ್ಲಡ್ ಕಂಟ್ರೋಲ್ ಸ್ಟ್ರಕ್ಚರ್ ಇರ್ಬೋದು, ಹಾಗೆ ಪೂರ್ ಡ್ರೈನೇಜ್ ಇನ್ಫ್ರಾಸ್ಟ್ರಕ್ಚರ್, ಮತ್ತೆ ಪೂರ್ ವೇಸ್ಟ್ ಮ್ಯಾನೇಜ್ಮೆಂಟ್. ನೋಡಿ, ಇವಾಗ ಎನ್ಕ್ರೋಚ್ಮೆಂಟ್ ಇನ್ ರಿಪೇರಿಯನ್ ಝೋನ್ಸ್ ಅಂತಂದ್ರೆ ನದಿ ಪಾತ್ರದಲ್ಲಿ ಈಗ ಬೆಂಗಳೂರಿನ ನಗರ ನಾವು ಉದಾಹರಣೆ ತಗೊಂಡ್ರೆ ಹಲವಾರು ಕೆರೆಗಳ ಮೇಲೆ ಬೆಂಗಳೂರು ನಗರ ನಿರ್ಮಾಣ ಆಗಿದೆ. ಇದಕ್ ಮುಂಚೆ ಯಾವ ಮಳೆ ಬಂದ್ರೆ ನದಿಗಳು ಅಥವಾ ಏನು ಮಳೆ ನೀರು ಬಂದು ಕೆರೆಗಳಲ್ಲಿ ಸಂಗ್ರಹಗೊಂಡು ಅಂತರ್ಜಲ ಮಟ್ಟ ಹೆಚ್ಚಾಗ್ತಾ ಇತ್ತು. ಈಗ ಕೆರೆಗಳ ಒತ್ತುವರಿ ಹೆಚ್ಚಾಗಿ ಅಲ್ಲಿ ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿದಾವೆ. ಅಲ್ಲಿರೋ ಮಣ್ಣು ಲೋಮಿ ಸ್ಯಾಂಡ್, ಅದಕ್ಕೆ ಭದ್ರವಾಗಿ ಬುನಾದಿನ ಹಾಕಕ್ ಆಗಲ್ಲ. ಹಾಗಾಗಿ ಮನುಷ್ಯ ನದಿ ಪಾತ್ರದ ಜಾಗಗಳನ್ನ ನೀರು ಹರಿಯುವಂತ ಜಾಗಗಳನ್ನ ಅತಿಕ್ರಮಿಸಿ ಅದಕ್ಕೆ ಓಡಾಡಕ್ಕೆ ಜಾಗ ಇಲ್ದಂಗ್ ಮಾಡಿರೋದ್ರಿಂದ ನಮಗೆ ಫ್ಲಡ್ಗಳು ಉಂಟಾಗುತ್ತೆ ನದಿ ಪಾತ್ರದಲ್ಲಿ. ಇದು ಮುಖ್ಯವಾಗಿ ಅರ್ಬನ್ ಏರಿಯಾಗಳಲ್ಲಿ ಉಂಟಾಗುತ್ತೆ. ಮತ್ತೆ ಫೇಲ್ಯೂರ್ ಆಫ್ ದಿ ಫ್ಲಡ್ ಕಂಟ್ರೋಲ್ ಸ್ಟ್ರಕ್ಚರ್, ಈಗ ಪ್ರವಾಹ ಬಂತು ಅಂದ ತಕ್ಷಣ ನಾವು ಮುಂಬೈಯಲ್ಲಿ ನೋಡಿದೀವಿ, ಮಳೆ ಸುರಿದ ತಕ್ಷಣನೇ ಅಲ್ಲಿ ಏಕಾಏಕಿ ಒಂದೇ ರಾತ್ರಿಗೆ ಇಡೀ ಬಾಂಬೆನೆ ಮುಳುಗೋಗೋ ಅಂತ ಪರಿಸ್ಥಿತಿಗೆ ನೋಡ್ತೀವಿ. ಅಲ್ಲಿ ಯಾಕೆ ಅಂತಂದ್ರೆ ಆ ಡ್ರೈನೇಜ್ ಸಿಸ್ಟಮ್ ಇರಲ್ಲ. ನದಿಗೆ ಸರಾಗವಾಗಿ ಅದು ಹರಿದು ಹೋಗುವಂತ ಜಾಗನೆಲ್ಲ ನಾವು ಕಾಂಕ್ರೀಟ್ ರೋಡ್ಗಳಲ್ಲಿ ಬೇರೆ ಸ್ಟ್ರಕ್ಚರ್ ಡೈವರ್ಟ್ ಮಾಡಿ ಗೋಡೆ ಕಟ್ಟಿ ಇದೇನೋ ಮಾಡಿ ಅವನ್ನ ಡೈವರ್ಟ್ ಮಾಡಿದೀವಿ. ಅವಕ್ಕೆ ಡ್ರೈನೇಜ್ ಸಿಸ್ಟಮ್ ಇರಲ್ಲ ಅಲ್ಲಿ ಪ್ರಾಪರ್ ಆಗಿ. ಮತ್ತೆ ಪೂರ್ ವೇಸ್ಟ್ ಮ್ಯಾನೇಜ್ಮೆಂಟ್, ಇದ್ರ ಜೊತೆಗೆ ನಾವು ಬಳಸುವಂತ ಪ್ಲಾಸ್ಟಿಕ್ ಅತಿಯಾಗಿ ಅಥವಾ ನಾವೇನು ಮಾಲಿನ್ಯ ಮಾಡ್ತೀವಲ್ಲ, ಇವೆಲ್ಲವೂ ಸೇರಿ ಚೋಕ್ ಆಗುತ್ತೆ. ಅದು ಹೋಗುವಂತ ದಾರಿಗಳು ಚೋಕ್ ಆಗಿ ಅದು ದಾರಿನ ಹುಡ್ಕೊಳಕ್ ಆಗದೇನೆ ಸಿಟಿ ಒಳಗೆ ನುಗ್ಗುವಂತ ಸಂಭವಗಳು ಜಾಸ್ತಿ ಆಗಿದೆ. ನಾವು ಉದಾಹರಣೆಗೆ ಈಗ ಬೆಂಗಳೂರಲ್ಲಿ ವೃಷಭಾವತಿ ನೋಡಿದೀವಿ, ಮತ್ತೆ ಅರ್ಕಾವತಿ ನದಿ ನೋಡಿದೀವಿ. ಇವೆರಡೂ ಕೂಡ ಬೆಂಗಳೂರಲ್ಲಿ ಹುಟ್ಟುತ್ತವೆ, ಆದ್ರೆ ಎಲ್ಲಿ ಹೋಗಿ ಸೇರ್ತವೆ ಅನ್ನೋದು ಗೊತ್ತಿಲ್ಲ. ಕೆಂಗೇರಿ ಅದನ್ನ ಮೋರಿ ಅಂತಾನೆ ನಾವು ಜನ ಟ್ರೀಟ್ ಮಾಡೋಂತ ಸಂಭವ ಇದೆ. ಹಾಗಾಗಿ ನದಿ ಯಾವುದು ಮೋರಿ ಯಾವುದು ಅನ್ನೋದಕ್ಕೂ ನಮ್ಗೆ ವ್ಯತ್ಯಾಸ ಗೊತ್ತಿಲ್ಲದಿರೋ ಮಟ್ಟಿಗೆ ನಾವು ಅದನ್ನ ಹಾಳು ಮಾಡಿದೀವಿ. ಹಾಗೆ ಮತ್ತೆ ಅರ್ಬನ್ ಫ್ಲಡ್ಡಿಂಗ್ಸ್ ಅಂತಂದ್ರೆ ನಗರದಲ್ಲಿ ಏಕಾಏಕಿ ನುಗ್ಗುವಂತ ನೀರನ್ನ ನಾವು ಮ್ಯಾನೇಜ್ ಮಾಡೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ವೆಟ್ಲ್ಯಾಂಡ್ಸ್, ಏನು ಜೌಗು ಪ್ರದೇಶ ಅಂತ ಇರ್ತಾವಲ್ಲ, ಈ ತರದ ಪ್ರದೇಶಗಳು ಅವು ನೈಸರ್ಗಿಕವಾಗಿ ನೀರು ಇಂಗುವಂತ ಜಾಗಗಳು. ನಾವು ಈ ಜಾಗಗಳನ್ನು ಕೂಡ ಕೃಷಿ ಭೂಮಿಗೆ ಒತ್ತುವರಿ ಮಾಡ್ಕೊಂಡು ಅವನ್ನು ಕೂಡ ನಾವು ನೀರು ಏನು ಜಲಮಟ್ಟ ಏರಿಕೆ ಆಗುವಂತ ಜಾಗಗಳಿದಾವೆ ಅದನ್ನು ನಾವು ಎನ್ಕ್ರೋಚ್ ಮಾಡಿದೀವಿ. ಮತ್ತೆ ನೆಗ್ಲೆಕ್ಟಿಂಗ್ ದ ಪ್ರೀ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತಂದ್ರೆ ಈಗ ಪ್ರವಾಹ ಬರೋಕ್ಕಿಂತ ಮುಂಚೆ ಏನೆಲ್ಲ ನಾವು ಪ್ರಿಪೇರ್ನೆಸ್ ಆಗ್ಬೇಕಾಗಿರುತ್ತೆ ಅದನ್ನ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಇನ್ನು ಬಂದಿಲ್ವಲ್ಲ ಅನ್ನೋ ಒಂದು ನಮಗೆ ಏನ್ ನೆಗ್ಲೆಕ್ಟ್ ಮಾಡ್ತೀವಲ್ಲ, ಅದು ಬಂದಾದ್ಮೇಲೆ ನಾವು ಪ್ರಿಪೇರ್ ಆಗಕ್ಕೆ ಆಗಲ್ಲ. ಹಾಗಾಗಿ ಇದನ್ನು ಕೂಡ ನಾವು ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಇದ್ರಲ್ಲಿ ನಾವು ನೋ ಅರ್ಲಿ ವಾರ್ನಿಂಗ್ ಸಿಸ್ಟಮ್, ನಮಗೆ ಮುನ್ಸೂಚನೆ ಕೊಡುವಂತಹ ಎಫೆಕ್ಟಿವ್ ಆಗಿ ಅಕ್ಯುರಸಿ ಆಗಿ ಇರುವಂತಹ ಸಿಸ್ಟಮ್ಗಳು ನಮ್ಮಲ್ಲಿ ಕಡಿಮೆ ಇದೆ. ಉದಾಹರಣೆಗೆ ಈಗ ಕೇರಳದಲ್ಲಿ ಪ್ರವಾಹ ಬಂದ ಟೈಮಲ್ಲಿ ಕೇರಳ ಗವರ್ಮೆಂಟ್ ಎಲ್ಲಾ ಮುಗಿದಾದ ನಂತರ ಪಾರ್ಲಿಮೆಂಟ್ ಸ್ಟ್ಯಾಂಡಿಂಗ್ ಕಮಿಟಿ ಆನ್ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ರಿಕ್ವೆಸ್ಟ್ ಮಾಡಿದ್ದು, ನಾವು ಏನ್ IMD ಇದೆಯಲ್ಲ ಇದನ್ನ ಪ್ರಿಡಿಕ್ಟ್ ಮಾಡುತ್ತಲ್ಲ ಮುಂಚೆ ಮಳೆ ಬರೋದು ಮತ್ತೆ ಡ್ಯಾಮ್ಗಳ ಇದ್ರದೆಲ್ಲ, ಅದನ್ನ ನೀವು ಅಕ್ಯುರಸಿ ಇಲ್ಲ ನಮ್ಮ ಇದು IMD ಸಿಸ್ಟಮ್, ನೀವು ಅದನ್ನ ಅಪ್ಗ್ರೇಡ್ ಮಾಡ್ಬೇಕು ಟೆಕ್ನಾಲಜಿಗೆ ಅಂತ ಹೇಳಿ ಕೇರಳ ಗವರ್ಮೆಂಟ್
ಪಾರ್ಲಿಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತು. ಮತ್ತೆ ಪಾರ್ಲಿಮೆಂಟ್ ಸ್ಟ್ಯಾಂಡಿಂಗ್ ಕಮಿಟಿನೂ ಕೂಡ ಹೇಳಿದೆ IMD ಜೊತೆಗೆ ಪ್ರೈವೇಟ್ ಪ್ಲೇಯರ್ಸ್ ನಾವು ಇನ್ಕ್ಲೂಡ್ ಮಾಡಿ ನಾವು ರಿಸಲ್ಟ್ ನ ಅಕ್ಯುರಸಿಯಾಗಿ ತೆಗೆಯೋ ಪ್ರಯತ್ನ ಮಾಡಬೇಕು ಅಂತ. ಸೊ ನಮಗೆ ಟೆಕ್ನಾಲಜಿನ ನಾವು ಹಿಂದೆ ಇರೋದಕ್ಕೂ ಕಾರಣ ನಮಗೆ ಪ್ರಿಪೇರ್ಡ್ನೆಸ್ ಆಗಕ್ಕೆ ಇದು ತೊಡಕಾಗಿದೆ. ಹಾಗೆ ನಾವು ಭಾರತದ ಮಟ್ಟಿಗೆ ಬಂದ್ರೆ ಯುರೋಪ್ ನಲ್ಲಿ ಆಗ್ತಿರುವಂತಹ ಪ್ರವಾಹದಿಂದ ಭಾರತ ಏನ ಕಲಿಬಹುದು ಅಂತ ನೋಡೋದಾದ್ರೆ, ನಾವು ಈಗ GA ಯಾವುದು ನಮ್ಮ ಭಾರತ ದೇಶನ ಮ್ಯಾಪ್ ವೈಸ್ ಅಲ್ಲಿ ನಾವು ಎಲ್ಲಿ ಫ್ಲಡ್ ಝೋನ್, ಎಲ್ಲಿ ಪ್ರವಾಹಗಳು ಉಂಟಾಗುತ್ತೆ ಅನ್ನೋದಕ್ಕೆ ಆಲ್ರೆಡಿ ನಮ್ಮ ಹತ್ರ ಒಂದು GA ಮ್ಯಾಪ್ ಇದೆ. ಇದನ್ನ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದವರು ನಮಗೆ ಮಾಡಿಕೊಟ್ಟಿರೋರು. ಇದರಲ್ಲಿ ನೀವು ಗಮನಿಸಬಹುದು ಏರಿಯಾ ಪ್ರೋನ್ಸ್ ಟು ದಿ ಫ್ಲಡ್ಸ್ ಎಲ್ಲೆಲ್ಲಿದೆ. ಮುಖ್ಯವಾಗಿ ಇದು ಗಂಗಾ ನದಿ ಏನು ಈ ನದಿ ಪ್ರದೇಶ ಇದೆಯಲ್ಲ ಇಲ್ಲಿ ಬರುತ್ತೆ. ಹಾಗೆ ಸ್ವಲ್ಪ ಭಾಗ ರಾಜಸ್ಥಾನ, ಹಾಗೆ ನಾರ್ತ್ ಈಸ್ಟ್ ಅಲ್ಲಿರುವಂತಹ ಬ್ರಹ್ಮಪುತ್ರ ರೀಜನ್, ಹಾಗೆ ವೆಸ್ಟ್ ಬೆಂಗಾಲು ಮತ್ತೆ ಒರಿಸ್ಸಾ, ಆಂಧ್ರದ ನಡುವೆ ಬರುತ್ತೆ. ಕೇರಳನು ಕೂಡ ನೀವು ಇತ್ತೀಚೆಗೆ ನೀವು ಸೇರಿಸಬಹುದು. ಇದರಿಂದ ಒಟ್ಟು ಈ ಪ್ರವಾಹದಿಂದ ಆಗುವಂತ ನಷ್ಟವನ್ನು ನಾವು ಅಂದಾಜು ಮಾಡಕ್ ಶುರು ಮಾಡಿದ್ರೆ ಸುಮಾರು ಪ್ರತಿ ವರ್ಷ 1600 ಜನ ಇದರಲ್ಲಿ ಜೀವ ಹಾನಿ ಆಗುತ್ತೆ. ಆಮೇಲೆ ಸುಮಾರು 75 ಲಕ್ಷ ಹೆಕ್ಟೇರ್ ಅಷ್ಟು ಬೆಳೆ ಇದರಲ್ಲಿ ಹಾನಿಯಾಗುತ್ತೆ. ಇದರಲ್ಲಿ ನ್ಯಾಷನಲ್ ಪಾರ್ಕ್, ನಾವು ಆಗ್ಲೇ ಮಾತಾಡಿರೋ ತರ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಅಲ್ಲಿರೋ ಪ್ರಾಣಿಗಳ ಸಂಖ್ಯೆನೂ ಇದರಲ್ಲಿ ಸೇರುತ್ತೆ. ಮತ್ತೆ 1800 ಕೋಟಿಯಷ್ಟು ಪ್ರತಿ ವರ್ಷ ನಮಗೆ ಲಾಸ್ ಆಗುತ್ತೆ ಬೆಳೆಗಳಿಂದ. ಮತ್ತೆ ಮನೆಗಳು, ಮತ್ತೆ ಏನು ಸಾರ್ವಜನಿಕ ಕಟ್ಟಡಗಳು, ಸರ್ಕಾರಿ ಇಲಾಖೆಗಳ ಕಾರ್ಯ ಅಸ್ತವ್ಯಸ್ತ ಆಗುತ್ತೆ. ಹಾಗೆ ಯುನೈಟೆಡ್ ನೇಷನ್ ರಿಪೋರ್ಟ್ ನ ಪ್ರಕಾರ ಕಳೆದ ವರ್ಷದಲ್ಲಿ ಭಾರತ ಇದುವರೆಗೂ ಎಕನಾಮಿಕ್ ಲಾಸ್, ಏನು ಆರ್ಥಿಕ ನಷ್ಟ ನಮಗೆ ಉಂಟಾಗಿದೆ ಅದು ಸುಮಾರು $80 ಬಿಲಿಯನ್ ಅಷ್ಟು ಈ 20 ವರ್ಷದಲ್ಲಿ ಅಂತ ಹೇಳಿದ್ದಾರೆ. 80 ಬಿಲಿಯನ್ ಅಂತಂದ್ರೆ ಸುಮಾರು ಒಂದು 5-6 ಲಕ್ಷ ಕೋಟಿಯಷ್ಟು ಭಾರತಕ್ಕೆ ನಷ್ಟ ಉಂಟಾಗಿದೆ. ಸೊ ಮೋಸ್ಟ್ ಆಫ್ ದಿ ಫ್ರಮ್ ಫ್ಲಡ್ಸ್. ನೋಡಿ, ಮೈನ್ ಫಸ್ಟ್ ರೀಸನ್ ಅವರು ಫ್ಲಡ್ಸ್ ಇಂದಾನೆ ಹೇಳಿದ್ದಾರೆ. ಅದಾದ ನಂತರ ಸ್ಟಾರ್ಮ್ಸ್, ಡ್ರಾಟ್ಸ್ ಅಂಡ್ ಅದರ್ ಎಕ್ಸ್ಟ್ರೀಮ್ ಈವೆಂಟ್ಸ್. ಇಲ್ಲೂ ಕೂಡ ನಾವು ವಿ ಕ್ಯಾನ್ ಸಿ ಫ್ಲಡ್ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ನಾವು ಭಾರತದಲ್ಲಿ ಮುಖ್ಯವಾಗಿ ನಾವು ಬಿಹಾರ ಈ ತರದ ರಾಜ್ಯಗಳನ್ನ ನಾವು ಕನ್ಸಿಡರ್ ಮಾಡಿದ್ರೆ, ಭಾರತದಲ್ಲಿ ಈಗ ಯಾವುದು ಕೋಸಿ ನದಿ ಇದೆ. ಇದನ್ನ ಕೋಸಿ ನದಿನ ಬಿಹಾರದ ಕಣ್ಣೀರಿನ ನದಿ ಅಂತಾನೆ ಕರೀತಾರೆ. ಯಾಕೆ ಅಂತಂದ್ರೆ ಅದು ಪ್ರತಿ ವರ್ಷ ಅದು ಹರಿಯುವಂತ ದಾರಿ ಏನಿದೆ, ಕೋರ್ಸ್ ಏನಿದೆ, ಅದು ಪ್ರತಿ ವರ್ಷ ಅದು ಬದಲಾಯಿಸ್ತಾ ಇರುತ್ತೆ. ಹಾಗಾಗಿ ಅದು ಯಾವ ಕಡೆ ಹರಿಯುತ್ತೆ ಅಂತೇಳಿ ಅವರು ಸರ್ಕಾರದ ವತಿಯಿಂದ ಏನಾದ್ರು ಎಂಬ್ಯಾಂಕ್ಮೆಂಟ್ ಏನು ಬುನಾದಿಗಳನ್ನ ಅಥವಾ ಆ ಕಡೆ ಒಡ್ಡುಗಳನ್ನ ಕಟ್ತಾರೆ, ಅದು ಅದನ್ನ ಬಿಟ್ಟು ಈ ಕಡೆಯಿಂದ ಹರಿಯಕ್ಕೆ ಶುರು ಮಾಡುತ್ತೆ. ಇಲ್ಲಿರುವಂತ ಏನು ವುಮನ್ ಸೆಟಲ್ಮೆಂಟ್ ಇರುತ್ತಲ್ಲ ಅದನ್ನ ಹಾಳು ಮಾಡುತ್ತೆ. ಈ ಕಡೆಯಿಂದ ಜನ ಈ ಕಡೆ ಶಿಫ್ಟ್ ಆದ್ರೆ ಮತ್ತೆ ಅದು ಈ ಕಡೆ ಹರಿಯುತ್ತೆ. ಹಾಗಾಗಿ ಅದಕ್ಕೆ ಅದೊಂದು ಅಸ್ಥಿರತೆಯಿಂದ ಕೂಡಿದೆ. ಅದು ಹರಿಯುವಂತ ಜಾಗನೇ ಅಸ್ಥಿರತೆಯಿಂದ ಕೂಡಿದೆ. ಆದ್ರೆ ಸರ್ಕಾರ ಅದನ್ನ ಏನು ಡಿಸಿಲ್ಟೇಷನ್ ಮಾಡ್ಬೋದು. ಅದದು ಏನು ಪ್ರತಿ ವರ್ಷ ಒತ್ತು ತರುವಂತ ಏನು ಮರಳು ಮಣ್ಣು ಎಲ್ಲ ಇರುತ್ತಲ್ಲ ಅದೇ ದಾರಿ ಬಿಟ್ಟೋಗುತ್ತೆ. ಆ ಬಿಟ್ಟೋಗಿದ್ದಂತ ಸಿಲ್ಟ್ ಏನಿದೆ ಅದನ್ನ ಹೂಳನ್ನ ಸರ್ಕಾರ ಪ್ರತಿ ವರ್ಷ ತೆಗೆದು ಅದಕ್ಕೆ ದಾರಿ ಮಾಡ್ಕೊಡ್ಬೋದು. ಈ ರೀತಿ ಮಾಡ್ಕೊಡೋದ್ರಿಂದ ಅದೇನು ಸಿಲ್ಟ್ ಅಂತ ಇದೆಯಲ್ಲ ಅದನ್ನ ಬೇರೆ ಉದ್ದೇಶಗಳಿಗೆ ಬಳಸ್ಬೋದು ಅಂತೇಳಿ ಗ್ಲಾಸ್ ಮತ್ತೆ ಸೆರಾಮಿಕ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಏನಿದೆ ನಮ್ದು ಕಲ್ಕತ್ತಾದಲ್ಲಿ, ಇವರು ತೋರಿಸ್ಕೊಟ್ಟಿದ್ದಾರೆ. ಇದನ್ನ ನಾವು ಕಮರ್ಷಿಯಲ್ ಬಳಕೆಯಿಂದ ಬಳಸ್ಬೋದು ಅಥವಾ ರಸ್ತೆ ಮಾಡೋದಕ್ಕೆ ಫಿಲ್ಲಿಂಗ್ ಮೆಟೀರಿಯಲ್ ಆಗಿ ಬಳಸ್ಬೋದು ಅಂತ ಈಗಾಗಲೇ ಅವರು ಪ್ರೂವ್ ಮಾಡಿದ್ದಾರೆ. ಮತ್ತೆ ಕೇರಳದಲ್ಲಿ ತುಂಬಿ ಹರಿಯುವಂತಹ ನದಿಗಳು, ನಮಗೆ ಯುರೋಪ್ ಅಲ್ಲಿ ಏನು ನಾವು ಪ್ರವಾಹಗಳನ್ನು ನೋಡ್ತೀವಿ ಅದು ಕ್ಲೌಡ್ ಬರ್ಸ್ಟ್ ಇಂದ ಆಗ್ಬೋದು ಅಥವಾ ಫ್ಲಾಶ್ ಫ್ಲಡ್ ಇಂದ ಆಗ್ಬೋದು. ಆದ್ರೆ ಭಾರತ ದೇಶದಲ್ಲಿ ಆಗುವಂತಹ ಪ್ರವಾಹಗಳು ಎರಡೂ ಕಾರಣಗಳನ್ನ ಒಳಗೊಂಡಿರ್ತವೆ. ಒಂದು ದಕ್ಷಿಣ ಏನು ಪ್ರಸ್ಥಭೂಮಿ ಇದೆಯಲ್ಲ, ಇದು ಮಾನ್ಸೂನಿಗೆ ಅತಿ ಹೆಚ್ಚಾಗಿ ತುತ್ತಾಗಿ ಹೆಚ್ಚು ಮಳೆ ಸುರಿಸುತ್ತೆ. ಹಾಗಾಗಿ ಫ್ಲಾಶ್ ಫ್ಲಡ್ ಇಲ್ಲ ಆಗುತ್ತೆ. ಹಾಗೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಇರುವಂತಹ ಪೆರಿನಿಯಲ್ ರಿವರ್ಸ್ ಏನು ಸದಾಕಾಲ ಯಾವಾಗ್ಲೂ ತುಂಬಿ ಹರಿಯುವಂತ ನದಿಗಳಿಂದನೂ ಕೂಡ ಪ್ರವಾಹ ಶುರುವಾಗುತ್ತೆ. ಹಾಗಾಗಿ ಯುರೋಪ್ ಕಂಡೀಷನ್ ಬೇರೆ ಇದೆ, ಭಾರತದ ಈ ಸ್ಥಿತಿಗತಿನೇ ಬೇರೆ ಇದೆ. ನಮ್ಮಲ್ಲಿ ಮಾನ್ಸೂನು ಕಾರಣ ಆಗುತ್ತೆ, ಮತ್ತೆ ಉತ್ತರ ಭಾರತದ ಪೆರಿನಿಯಲ್ ರಿವರ್ಸ್, ಈ ಎರಡೂ ಕಾರಣಗಳಿಂದವಾಗಿ ನಮ್ಮ ದೇಶದಲ್ಲಿ ಪ್ರವಾಹಗಳು ಉಂಟಾಗ್ತಾನೆ ಇರುತ್ತೆ. ಹಾಗಾದ್ರೆ ನಾವು ಏನೆಲ್ಲ ಮಾಡ್ಬೋದು ಇದಕ್ಕೆ ಪರಿಹಾರಾತ್ಮಕವಾಗಿ ನಾವು ನೋಡೋದಾದ್ರೆ, ಮ್ಯಾಪಿಂಗ್ ಆಫ್ ಫ್ಲಡ್ ಪ್ರೋನ್ ಏರಿಯಾಸ್, ಯಾವೆಲ್ಲ ಒಳಗೊಳ್ಳುತ್ತೆ ಈ ತರ ಪ್ರವಾಹಕ್ಕೆ ಒಳಗೊಳ್ಳುವಂತ ಏನ್ ಸಂಭವ ಇರುವಂತಹ ಜಾಗಗಳನ್ನ ನಾವು ಮೊದಲೇ ಪಟ್ಟಿ ಮಾಡಿಟ್ಟು ಅಲ್ಲಿರುವಂತ ಜನಗಳಿಗೆ ನಾವು ಪ್ರಿಪೇರ್ಡ್ನೆಸ್ ಆಗಿರೋ ತರ ಹೇಳ್ಬೋದು. ಈ ಮ್ಯಾಪಿಂಗ್ ಮಾಡಿರೋದ್ರಿಂದ ಈ ಜಾಗದಲ್ಲಿ ಆಗುತ್ತೆ ಅಂತ ನೀವು ಅವ್ರಿಗೆ ಮುಂಚೆನೆ ಸೂಚನೆ ಕೊಟ್ಟಿದ್ರೆ ನೀವು ಅಲ್ಲಿ ಯಾವುದೇ ರೀತಿ ಕಮರ್ಷಿಯಲ್ ಆಕ್ಟಿವಿಟೀಸ್ ನ ಅಥವಾ ಮೆಗಾ ಸ್ಟ್ರಕ್ಚರ್ ನ ಅಲ್ಲಿ ಬಿಲ್ಡ್ ಮಾಡಕ್ಕೆ ನೀವು ಅವಕಾಶ ಕೊಡಬಾರ್ದು. ಅದರಿಂದ ನಾವು ಈಸಿಯಾಗಿ ಎವ್ಯಾಕ್ಯುಯೇಟ್ ಮಾಡಬಹುದು ಯಾವಾಗ ಬೇಕಾದ್ರೂ. ಮತ್ತೆ ಕ್ರಿಯೇಟ್ ಸ್ಪೇಸ್ ಫಾರ್ ಎಕ್ಸ್ಟ್ರಾ ವಾಟರ್. ನೋಡಿ, ಕ್ರಿಯೇಟ್ ಸ್ಪೇಸ್ ಇವತ್ತಿನ ನಾವು ಟಾಪಿಕ್ ಅಲ್ಲಿ ಏನ್ ಮಾತಾಡ್ತಾ ಇದ್ದೀವಿ, ಕ್ರಿಯೇಟ್ ಸ್ಪೇಸ್, ಕ್ರಿಯೇಟ್ ರೂಮ್ ಫಾರ್ ಎಕ್ಸ್ಟ್ರಾ ವಾಟರ್ಸ್ ಅಂತ ಹೇಳ್ತಿದೀವಿ. ಈಗ ಯಾವುದೇ ಒಂದು ಪಟ್ಟಣದಲ್ಲಿ, ಪ್ರದೇಶದಲ್ಲಿ, ಗ್ರಾಮದಲ್ಲಿ ಮಳೆ ನೀರು ಬಂದಾಗ ಏಕಾಏಕಿ ಅಲ್ಲಿರುವಂತಹ ಒಂದು ಖಾಲಿ ಮೈದಾನ ಇರ್ಬೋದು ಅಥವಾ ಕೃಷಿ ಭೂಮಿಗಳನ್ನ ಇರ್ಬೋದು, ಮತ್ತೆ ಇನ್ನೇ ಯಾವುದೋ ಕೊಳವೆ ಬಾವಿಗಳು ಅಥವಾ ಸಾರ್ವಜನಿಕ ಹೊಂಡಗಳು ಇರ್ಬೋದು, ಈ ಜಾಗಗಳಿಗೆ ನಾವು ನೀರನ್ನ ಹೋಗೋ ಹಾಗೆ ಮಾಡಿರ್ಬೇಕು.
ಹೆಚ್ಚಿಗೆ ಗ್ರಾಮಕ್ಕೆ ಏನು ನೀರು ನುಗ್ಗುತ್ತೆ ಈ ವ್ಯವಸ್ಥೆ ಮೂಲಕ ಹಾದು ಹೋಗೋ ರೀತಿ ಮಾಡಿದ್ರೆ ಅವು ಇಲ್ಲಿ ಇಂಗೋದಕ್ಕೆ ಅವಕಾಶ ಸಿಗುತ್ತೆ ಅವಕ್ಕೆ. ಹಾಗೆ ರೆಜುವಿನೇಟ್ ರಿವಲ್ಯೂಟ್ಸ್, ಈಗ ಯಾರು ಜಗ್ಗಿ ವಾಸುದೇವ್ ಅವರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು ಕಾವೇರಿ ಕಾಲಿಂಗ್ ಅಂತ. ಅಂದ್ರೆ ಕಾವೇರಿ ನದಿಯಲ್ಲಿ ಸುತ್ತಮುತ್ತ ಇರುವಂತ ಯಾವ್ದೆಲ್ಲ ಅದಕ್ಕೆ ಹಳ್ಳ ಕೊಳ್ಳ ತೊರೆಗಳು ಬಂದು ಸೇರ್ತಾ ಇದಾವೆ ಅದನ್ನು ನಾವು ಮೇಜರ್ ಆಗಿ ಫೋಕಸ್ ಅಲ್ಲಿ ನೋಡ್ಬೇಕಾಗುತ್ತೆ. ನೀವು ನದಿ ಪಾತ್ರನ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ ಬರೀ ಕಾವೇರಿ ನದಿಯ ಬಗ್ಗೆ ಮಾತ್ರ ನೀವು ಜವಾಬ್ದಾರಿ ವಹಿಸಿ ನೋಡಿದ್ರೆ ಅದಕ್ಕೆ ಬರುವಂತಹ ಯಾವ್ದು ತೊರೆಗಳಿದಾವೆ ಅಲ್ಲಿ ನಿಮ್ಗೆ ಚೋಕ್ ಆಗಿರ್ಬೋದು, ಅಥವಾ ಅಲ್ಲಿ ಅದು ಕ್ಲಾಟ್ ಆಗಿ ಪೊಲ್ಯೂಷನ್ ಆಗಿರ್ಬೋದು. ಆದ್ರಿಂದ ಅವೆಲ್ಲವೂ ಫೀಡರ್ಸ್ ಆಗಿ ವರ್ಕ್ ಆಗುತ್ತೆ. ಹಾಗಾಗಿ ನಾವು ರಿವರ್ಸ್ ಜೊತೆಗೆ ರೆಗ್ಯುಲೇಟ್ಸ್ ಕೂಡ ನೋಡೋದು ತುಂಬಾ ಅವಶ್ಯಕವಾಗಿದೆ. ಮತ್ತೆ ಡಿಸಿಲ್ಟೇಷನ್, ಆಗ್ಲೇ ನಾವು ಕೋಸಿ ನದಿಯ ಬಗ್ಗೆ ಮಾತಾಡಿರ್ತಾರೆ. ಕೋಸಿ ರಿವರ್ ಬಿಹಾರ್ ಗೌರ್ಮೆಂಟ್ ಮತ್ತೆ ಇಂಡಿಯನ್ ಸೆಂಟ್ರಲ್ ವಾಟರ್ ಕಮಿಷನ್ ಅವರೆಲ್ಲರೂ ಸ್ಟಡಿ ಮಾಡಿರ್ತಾರ. ಆ ಡಿಸಿಲ್ಟೇಷನ್ ಆಗೋದ್ರಿಂದನೇ ಅದು ಕೋರ್ಸ್ ನ ಚೇಂಜ್ ಮಾಡ್ತಾ ಇದೆ. ಹಾಗಾಗಿ ನೀವು ಪರ್ಮನೆಂಟ್ ಆಗಿ ಯಾವುದೇ ಒಂದು ಸ್ಟ್ರಕ್ಚರ್ ನ ಕಟ್ಟಿ ಅದನ್ನ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನೀವು ಡಿಸಿಲ್ಟೇಷನ್ ನೀವು ರೆಗ್ಯುಲರ್ ಆಗಿ ಮಾಡಬೇಕು. ಈ ಡಿಸಿಲ್ಟೇಷನ್ ಮಾಡೋದಕ್ಕೂ ಮ್ಯಾಪಿಂಗ್ ಮಾಡಿ ಝೋನ್ ವೈಸ್ ನೀವು ಕ್ರಿಯೇಟ್ ಮಾಡಬೇಕು. ಅದರಲ್ಲಿ ಮತ್ತೆ ಸೆಗ್ರಿಗೇಟ್ ಮಾಡಿ ಮ್ಯಾಪ್ ತರ ಯಾವ ಪ್ರದೇಶದಲ್ಲಿ ಈ ನದಿ ನೀರು ಬದಲಾವಣೆ ಆಗುತ್ತೆ. ಇಲ್ಲಿ ನೀವು ಡಿಸಿಲ್ಟೇಷನ್ ಮಾಡ್ತಾ ಹೋದ್ರೆ ಮುಂದೆ ಈ ಕಡೆಯಿಂದ ಬರುವಂತ ನದಿ ಆಗಿದ್ರೆ ಇಲ್ಲಿ ಡಿಸಿಲ್ಟೇಷನ್ ಮಾಡಿ ಮತ್ತೆ ಅದನ್ನ ಇಲ್ಲಿ ಈ ಕಡೆಗೆ ತಿರುಗಿಸಬಹುದು. ಹಾಗೆ ಇದನ್ನ ನದಿಯ ಅರಿವನ್ನ ನೀವು ನಿಯಂತ್ರಣಕ್ಕೆ ತಗೋಬಹುದು. ಮತ್ತೆ ಡಿಸಿಲ್ಟೇಷನ್ ಮಾಡಿದಂತಹ ಏನು ಉಳಿತೀವಲ್ಲ ಆ ಮೆಟೀರಿಯಲ್ ನಿಮ್ಗೆ ವೇಸ್ಟ್ ಆಗಲ್ಲ. ಅದನ್ನ ಪೋರ್ಟ್ಲ್ಯಾಂಡ್ ಸಿಮೆಂಟ್ ನ ತಯಾರಿಕೆಗೂ ಬಳಸಬಹುದು ಅಂತ ಹೇಳಿ ಈಗಾಗಲೇ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಮತ್ತೆ ಇಂಪ್ರೂವ್ಡ್ ಡ್ರೈನೇಜ್ ಕೆಪಾಸಿಟಿ, ಈಗ ಮುಂಬೈ ನಗರದಲ್ಲಿ, ಪೂನಾ ನಗರದಲ್ಲಿ, ಹೈದರಾಬಾದ್ ಮೂಸಿ ರಿವರ್ ಏನು ಈ ತರದ್ದೆಲ್ಲ ನದಿಗಳು ಪಟ್ಟಣದಲ್ಲಿ ಪ್ರವಾಹನ ಕ್ರಿಯೇಟ್ ಮಾಡುತ್ತಲ್ಲ, ಇದನ್ನ ನಾವು ಡ್ರೈನೇಜ್ ಸಿಸ್ಟಮ್ ಅಥವಾ ಅದ್ರ ಕೆಪಾಸಿಟಿನ ಇನ್ಕ್ರೀಸ್ ಮಾಡೋ ತರ, ಅಂಡರ್ ಗ್ರೌಂಡ್ ಅಲ್ಲಿ ಅದು ಪಾಸ್ ಆಗೋ ತರ ಎಲ್ಲ ಅಲ್ಲಿ ಮತ್ತೆ ಹಳ್ಳ ಕೊಳ್ಳಗಳನ್ನು ಅರಿಯೋದಕ್ಕೆ ಸುಗಮವಾಗಿ ದಾರಿ ಮಾಡ್ಕೊಡೋ ತರ ನಾವು ಅದ್ರ ಕೆಪಾಸಿಟಿನ ಇನ್ಕ್ರೀಸ್ ಮಾಡಬಹುದು. ಮತ್ತೆ ಇನ್ಸ್ಟಿಟ್ಯೂಷನಲ್ ಕೋಆರ್ಡಿನೇಷನ್ ಮೆಕಾನಿಸಮ್, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಏನು ಅಥಾರಿಟಿ ಇದೆ ಮತ್ತೆ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ, ಈ ಎರಡರ ನಡುವೆ ಒಂದು ಕೋಆರ್ಡಿನೇಷನ್ ಇರಬೇಕು. ಈ ಎರಡರ ನಡುವೆ ಒಂದು ಸಹಯೋಗತೆ ಇದ್ದಾಗ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಆಗುವಂತಹ ಏನು ಅಪಘಾತಗಳು, ಅವಘಡಗಳು, ಏನು ಪ್ರಕೃತಿ ವೈಪರೀತ್ಯದಿಂದ ಆಗುವಂತಹ ಪ್ರವಾಹಕ್ಕೆ ಇಬ್ಬರು ಕೈ ಜೋಡಿಸಿ ಪಾಪ್ಯುಲೇಷನ್ ಅಥವಾ ಏನು ಪಬ್ಲಿಕ್ ಅವೇರ್ನೆಸ್ ಮಾಡೋದ್ರ ಮೂಲಕ, ಅವರಿಗೆ ಮುಂಜಾಗ್ರತೆ ಕೊಡೋದ್ರ ಮೂಲಕ ಇನ್ಸ್ಟಿಟ್ಯೂಷನಲ್ ಸಾಂಸ್ಥಿಕವಾಗಿ ಇವರಿಬ್ಬರನ್ನು ಕೂಡ ಕೋಆರ್ಡಿನೇಷನ್ ಮಾಡಬೇಕಾಗುತ್ತೆ. ಮತ್ತೆ ಎಫೆಕ್ಟಿವ್ ಇಂಪ್ಲಿಮೆಂಟ್ ಆಫ್ ಸೆಂಡೈ ಫ್ರೇಮ್ವರ್ಕ್. ಸೆಂಡೈ ಫ್ರೇಮ್ವರ್ಕ್ ಅನ್ನೋದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆಗಿರುವಂತಹ ಯಾವುದೇ ನ್ಯಾಚುರಲ್ ಡಿಸಾಸ್ಟರ್ಗೆ ನಾವು ಹೇಗೆ ಸ್ಪಂದಿಸಬೇಕು ಅನ್ನೋ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಿರುವಂತಹ ಒಂದು ಒಪ್ಪಂದ. ಇದು ಜಪಾನ್ ಅಲ್ಲಿ ಆಗಿರುವಂತದ್ದು 2015 ಇಂದ ಇದು ಜಾರಿಯಲ್ಲಿದೆ. ಇದ್ರ ಪ್ರಕಾರ ಸರ್ಕಾರಗಳು, ಅಲ್ಲಿನ ತಳ ಸಮುದಾಯಗಳು ಅಥವಾ ಏನು ಭಾಗಿದಾರರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರ ಅವ್ರನ್ನ ನಾವು ಇದ್ರ ಜೊತೆಗೆ ಇನ್ವಾಲ್ವ್ ಮಾಡಬೇಕು. ಮತ್ತೆ ಇದು ಪಬ್ಲಿಕ್ ಸೆಂಟ್ರಿಕ್ ಅಪ್ರೋಚ್ ಆಗಿರ್ಬೇಕು. ಅಂತಂದ್ರೆ ಜನಸಮೂಹ ಕೇಂದ್ರಿತವಾಗಿರುವಂತ ವ್ಯವಸ್ಥೆಯಲ್ಲಿ ನಾವು ಅವ್ರನ್ನ ಇನ್ವಾಲ್ವ್ ಮಾಡಿ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಸೆಂಡೈ ಫ್ರೇಮ್ವರ್ಕ್ ಅಲ್ಲಿ ಹೇಳಿದೆ. ಮತ್ತೆ ಅಪ್ಗ್ರೇಡೇಷನ್ ಆಫ್ ಅರ್ಲಿ ವಾರ್ನಿಂಗ್ ಸಿಸ್ಟಮ್, ನಾವು ಆವಾಗಲೇ ಮಾತಾಡಿರೋ ತರ ನಮ್ಮ ಹತ್ರ ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಏನಿದೆ ಅದು IMD ನಮಗೆ ಒದಗಿಸ್ತಾ ಇದೆ ಮಾಹಿತಿನ. ಆದ್ರೆ ಅದು ಪ್ರಿಡಿಕ್ಟ್ ಮಾಡುವಂತ ರಿಸಲ್ಟ್ ಅಲ್ಲಿ 10% ಯಾವಾಗ್ಲೂ ನಮಗೆ ಲ್ಯಾಗ್ ಆಗುತ್ತೆ. ಅಂದ್ರೆ ಹೆಚ್ಚಿಗೆ ಆಗ್ಬೋದು ಮಳೆ ಅಥವಾ ಕಡಿಮೆ ಆಗ್ಬೋದು. ಹಾಗಾಗಿ ಇದನ್ನ ನಾವು ಪ್ರೈವೇಟ್ ಪ್ಲೇಯರ್ಸ್ ಜೊತೆ ನಾವು ಹೊಂದಾಣಿಕೆ ಮಾಡಿ ಮತ್ತೆ ಇಂಟರ್ನ್ಯಾಷನಲ್ ಯಾರು ಎಕ್ಸ್ಪೀರಿಯನ್ಸ್ ಇದೆ ಅಥವಾ ಎಕ್ಸ್ಪರ್ಟ್ಸ್ ಏನಿದ್ದಾರೆ ಈ ಫೀಲ್ಡ್ ಅಲ್ಲಿ ಅವ್ರನ್ನ ನಾವು ಸೇರಿಸಿ ಇದನ್ನ ಇಂಪ್ರೂವ್ ಮಾಡ್ಕೋಬಹುದು. ಮತ್ತೆ ಅವೇರ್ನೆಸ್ ಪ್ರೋಗ್ರಾಮ್, ಈಗ ಜಪಾನ್ ಅಲ್ಲಿ ಅತಿ ಹೆಚ್ಚು ಭೂಕಂಪಗಳ ನಾಡು ಅಂತಾನೆ ಅದು ಪ್ರಸಿದ್ಧಿ ಆಗಿದೆ. ಜಪಾನ್ ನಲ್ಲಿ ಚಿಕ್ಕ ಮಕ್ಕಳಿಗೇನು ಕೂಡ ಅವರು ನಾವು ಯಾವ ರೀತಿ ಪ್ರಕೃತಿ ಏನು ವೈಪರೀತ್ಯ ಆದಾಗ ನಾವು ಹೆಂಗೆ ಸ್ಪಂದಿಸ್ಬೇಕು ಅನ್ನೋದನ್ನ ಅವರು ಚಿಕ್ಕ ವಯಸ್ಸಿಂದನೇ ಅವರಿಗೆ ಕಲಿಸ್ತಾ ಇದ್ದಾರೆ. ಹಾಗೆ ಶಾಲಾ ಮಟ್ಟದಿಂದ ಹಿಡಿದು ಎಲ್ಲ ಅವ್ರು ಯಾವಾಗ್ಲೂ ಜಾಗೃತಿ ಮೂಡಿಸ್ತಾನೆ ಇರ್ತಾರೆ. ಹಾಗಾಗಿ ಅದು ಅಷ್ಟು ಜರ್ಜರಿತವಾಗಿ ಪ್ರಕೃತಿ ವೈಪರೀತ್ಯದಿಂದ ಅದು ನೊಂದಿದ್ರು ಅಲ್ಲಿ ಆಗುವಂತ ಸಾವು ನೋವುಗಳ ಸಂಖ್ಯೆ ಕಡಿಮೆ ಇರುತ್ತೆ. ಆಸ್ತಿ ನಷ್ಟ ಆಗ್ಬೋದು, ಆದ್ರೆ ಸಾವು ನೋವುಗಳ ಪ್ರಮಾಣ ಜಪಾನ್ ಕಡಿಮೆ ಹೊಂದಿದೆ. ಹಾಗಾಗಿ ಈ ರೀತಿಯ ಅವೇರ್ನೆಸ್ ಪ್ರೋಗ್ರಾಮ್ಸ್, ಮಾಕ್ ಡ್ರಿಲ್ ಅಂತ ಏನ್ ಮಾಡ್ತೀವಿ ಅಲ್ಲಿ, ಈಗ ಯಾವ್ದು ಒರಿಸ್ಸಾ ಮತ್ತೆ ಆಂಧ್ರ ಪ್ರದೇಶದಲ್ಲಿ ಯಾವಾಗ್ಲೂ ಚಂಡಮಾರುತಕ್ಕೆ ತುತ್ತಾಗುವಂತಹ ಜಾಗಗಳಿರುತ್ತೆ. ಅಲ್ಲಿ ಎವ್ಯಾಕ್ಯುಯೇಷನ್ ಅನ್ನ ಮಾಕ್ ಡ್ರಿಲ್ ಅಂತ ಮಾಡ್ತಾರೆ. ಹಾಗಾಗಿ ಆ ರೀತಿಯ ಪ್ರೋಗ್ರಾಮ್ಗಳನ್ನ ಎಲ್ಲಿ ಪ್ರೋನ್ ಏರಿಯಾ ಇರುತ್ತೆ ಅಲ್ಲಿ ನಾವು ಕಂಡಕ್ಟ್ ಮಾಡ್ತಾ ಇರಬೇಕು. ಇದ್ರ ಮೂಲಕ ಜನರಿಗೆ ಅವೇರ್ನೆಸ್ ಮೂಡಿಸಿ ಸರ್ಕಾರ ಮತ್ತೆ ಸಮುದಾಯಗಳು ಎರಡೂ ಕೂಡ ಈ ಸಹಯೋಗದೊಂದಿಗೆ ಆಗುವಂತ ಆರ್ಥಿಕ ನಷ್ಟ ಮತ್ತೆ ಜೀವ ನಷ್ಟಗಳನ್ನ ನಾವು ತಡೆ ಹಿಡಿಬಹುದು. ಥ್ಯಾಂಕ್ ಯು.